ಯಮಲಮುಗುರು ಗ್ರಾಮದ ಈ ಒಂದು ಸಂಪರ್ಕ ರಸ್ತೆ ಹೊಸತು ಬ್ರಿಡ್ಜ್ ಆಗ್ತಾ ಇದೆ. ಸುಮಾರು 2 ತಿಂಗಳ ಹಿಂದೆ ಒಡೆದು ಹೊಸ ಬ್ರಿಡ್ಜ್ ಹಾಕಬೇಕು ಅಂತೇಳಿ ಇಲಾಖೆಯವರು ತೀರ್ಮಾನ ಮಾಡಿದ್ದಾರೆ. ಹಳೆ ಬ್ರಿಡ್ಜ್ನಲ್ಲಿ ಸ್ವಲ್ಪ ಬಿರುಕು ಇತ್ತು, ಇನ್ನು ಜನಸಾಮಾನ್ಯರಿಗೆ ತೊಂದರೆ ಆಗಬಾರದು ಇಲ್ಲ ದೃಷ್ಟಿಯಿಂದ ಬ್ರಿಡ್ಜನ್ನು ಒಡೆದು ಸುಮಾರು 1 ತಿಂಗಳ ಕಾಲ ಇಲ್ಲಿ ಏನು ಕೆಲಸ ಮಾಡಲಿಲ್ಲ. ಈಗ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇದೊಂದು 4 ಗ್ರಾಮವನ್ನು ಸಂಪರ್ಕಿಸುವಂಥ ಈ ಒಂದು ಬ್ರಿಡ್ಜು, ಈ ಕಡೆ ಇರುವಂಥ ತೋಡು 3-4 ಗ್ರಾಮದಿಂದ ಮಳೆ ನೀರು ಬರುವಂಥ ರಭಸದ ನೀರು ಬರುವಂಥ ತೋಡು. ಇಲ್ಲಿ ಒಂದು ಪೈಪನ್ನು ಇಟ್ಟುಕೊಂಡು ಎದುರುಗಡೆ ಅದರ ಮೇಲೆ ರಸ್ತೆಯಲ್ಲಿ ಬಸ್ ಹೋಗ್ತಾಯಿದೆ, ಎಲ್ಲ ವೆಹಿಕಲ್ಗಳು ಹೋಗ್ತಾಯಿದೆ. ನಿಜವಾಗಿ ಒಂದು ಚೂರು ಒಂದು ಕಡೆ ಟಿಲ್ಟ್ ಆದರೆ ಈಗ ಹೋಗುವಂಥ ರಸ್ತೆ ಖಾಲಿ 4 ಟೈರ್ ಹೋಗುವಂಥ ಜಾಗದಲ್ಲಿ ಮಾತ್ರ ಇದೆ. ಒಂದು ಚೂರು ಟಿಲ್ಟ್ ಆದರೆ ಅದರಲ್ಲಿರುವ ಎಲ್ಲ ಜನ ಬಸ್ ಎಲ್ಲ ನೀರು ಪಾಲಾಗುವಂಥ ಸಂಭವ ಇದೆ. ಅದಕ್ಕಾಗಿ ನಾವು ಇಲಾಖೆಯವರ ಗಮನಕ್ಕೆ ತರೋದು ಏನಂತ ಹೇಳಿದರೆ, ಇಷ್ಟವರೆಗೆ ಯಾವುದೇ ಇಲಾಖೆಯವರು ಇಲ್ಲಿಗೆ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತೇಳಿದರೆ, ಇಲ್ಲಿಯ ಸೀರಿಯಸ್ನೆಸ್ ಗೊತ್ತಿರೋದು ಇಲ್ಲಿ ಊರಿನವರಿಗೆ ಮಾತ್ರ. ಈ ಕಡೆಯಿಂದ ಎಷ್ಟು ನೀರು ಹೋಗ್ತಾಯಿದೆ, ಇಲ್ಲಿಂದ ಏನು ಅನಾಹುತ ಆಗ್ತದೆ ಅಂತೆಲ್ಲ ಹೇಳಿ ನಾವು ಅವರು ಕನ್ಸ್ಟ್ರಕ್ಷನ್ ಮಾಡುವಾಗಲೇ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಇಲ್ಲಿ ಕಂಟ್ರಾಕ್ಟರ್ ಕೂಡ ಇಲ್ಲ, ಕೆಲಸದವರು ಕೂಡ ಇಲ್ಲ. ಒಂದು ಲೋಡ್ ಬಂದು ರೆಡಿ ಮಿಕ್ಸ್ ಬಂದು ರೆಡಿ ನಿಂತಿದೆ. ಅವರು 3-4 ಜನ ಕೆಳಗಡೆಯಿಂದ ಕೆಲಸ ಮಾಡ್ತಿದ್ದಾರೆ, ಭಾರಿ ರಿಸ್ಕ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾವುದೋ ಸಂದರ್ಭದಲ್ಲಿ ಆ ಕಡೆಯಿಂದ ನೀರು ಒಳನುಗ್ಗಿದ್ರೆ ಅವರೆಲ್ಲ ಮಣ್ಣಿನಡಿಯಲ್ಲಿ ಕೊಚ್ಚಿ ಹೋಗುವಂಥ ಸಂಭವ ಇದೆ. ಅದಕ್ಕಾಗಿ ಇಲಾಖೆಯವರು ಈ ಬಗ್ಗೆ ಸೂಕ್ತ ಗಮನ ತೆಗೆದುಕೊಂಡು ಈ ರಸ್ತೆಯನ್ನು ಟೆಂಪ್ರರಿ ಬಂದ್ ಮಾಡೋದು ಒಳಿತು. ಯಾಕೆಂತೇಳಿದರೆ ಜನರ ಪ್ರಾಣ ಮಾನ ಹಾನಿ ಹೋಗೋದಕ್ಕಿಂತ ಮುಂಚೆ ಇಲಾಖೆಯವರು ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು. ಇಲ್ಲಿ ಯಾವ ಇಲಾಖೆಯವರು ಕೂಡ ಇಷ್ಟವರೆಗೆ ಬರಲಿಲ್ಲ, ಈ ರಸ್ತೆಗೆ ಸಂಬಂಧಪಟ್ಟ ಇರಲಿ ಅಥವಾ ಜಿಲ್ಲಾಡಳಿತದವರು ಇರಲಿ, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಆಗಿರಲಿ ಕಾಂಟ್ರಾಕ್ಟರ್ ಆಗಿರಲಿ, ಇಲ್ಲಿ ಯಾರು ಕೂಡ ಇಷ್ಟವರೆಗೆ ಬರಲಿಲ್ಲ. ಈ ಒಂದು 3-4 ಜನ ಕೆಲಸದವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಊರಿನವರೆಲ್ಲ ಸೇರಿಕೊಂಡಿದ್ದಾರೆ, ಆದರೆ ಏನಾದರೂ ಅನಾಹುತ ಆಗಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ಇಲ್ಲಿ ಸೇರಿಕೊಂಡಿದ್ದಾರೆ. ನಿಜವಾಗಿ ಈ ರಸ್ತೆಯನ್ನು ಸ್ವಲ್ಪ ಟೆಂಪರರಿ ಇದನ್ನು ಬಂದ್ ಮಾಡೋದು ಒಳ್ಳೆಯದು. ಇಲ್ಲಿ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಆಲ್ರೆಡಿ ಮಾಡಿದ್ದಾರೆ. ಯಾಕೆಂತೇಳಿದರೆ ನಾಳೆ ಜನರ ಪ್ರಾಣಕ್ಕೆ ಹಾನಿ ಆದರೆ ಎಲ್ಲರೂ ಹೇಳ್ತಾರೆ, ಈಗ ಬಂದ್ ಮಾಡೋದಂತ ಬೇಡ ಅಂತೇಳಿ ಕೆಲವರು ಹೇಳುವ ಒಂದು ಭಾವನೆ ಇದೆ. ನಿಜವಾಗಿ ನಾವು ಸಾರ್ವಜನಿಕರು ಹೇಳುವಂಥ ವಿಚಾರ ಏನು ಅಂತ ಹೇಳಿದರೆ, ಸಾರ್ವಜನಿಕರ ಜೀವಕ್ಕೆ ಹಾನಿಯಾಗಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ರಸ್ತೆಯನ್ನು ಒಮ್ಮೆ ಬಂದ್ ಮಾಡಬೇಕು ಅಂತ ಹೇಳುವ ಒಂದು ವಿನಂತಿಯನ್ನು ನಾವು ಮಾಧ್ಯಮದ ಮೂಲಕ ಎಲ್ಲ ಇಲಾಖೆಯವರಿಗೆ ತಿಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಗ್ರಾಮದ ತುಂಬ ಜನರು ಸೇರಿದ್ದಾರೆ. 300 ಮತ್ತು ಅಂಬ್ಲಮೂರು ಗ್ರಾಮಕ್ಕೆ ಸಂಪರ್ಕ ಮಾಡುವಂಥ ಈ ರಸ್ತೆ, ಇಲ್ಲಿಂದ ನಾವು ಹರೇಕಲ ಪಾವೂರು ಬೆಲ್ಮ ಕೊನಾಜೆ ಎಲ್ಲ ಈ ರಸ್ತೆ ಸಂಪರ್ಕ ಆಗ್ತಾ ಇದೆ. ಈ ರಸ್ತೆಯ ಕೆಲಸ ಇನ್ನೂ ಕೂಡ 1 ತಿಂಗಳಿದೆ, ಬ್ರಿಡ್ಜಿನ ಕೆಲಸ ಇನ್ನೂ 1 ತಿಂಗಳಿದೆ, ಬಾಕಿ ಇದೆ. ಇದನ್ನು ಇನ್ನು ಮಳೆಗಾಲದಲ್ಲಿ ಸುಲಭದಲ್ಲಿ ಮುಗಿಸಲಿಕ್ಕೆ ಆಗುವುದಿಲ್ಲ. ಜನರನ್ನು ಸ್ವಲ್ಪ ತಪ್ಪುಗಾರಿಗೆ ಎಳೆಯುವುದಕ್ಕಿಂತ ಮುಂಚೆ ಇಲಾಖೆಯವರು ಬಂದು ಸ್ವಲ್ಪ ಕ್ರಮವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಇದು ನಮ್ಮ ಕಳಕಳಿಯ ಬೇಡಿಕೆ. ಪಂಡ ಒಂಜಿ ಕಾಲು ಒಂಜಿ ಇತ್ತ ಒಂಜಿ ರೆಡಿ ಮಿಕ್ಸ್ ಒಂಜಿ ಆಯ್ತ ಸೈಡ್ ಪಾಡ್ರ ಬೈತದೇನೆ ಅವು ಕಾಂಡ ಬೈದಿನಿ ಇನ್ನು ಮುಟ್ಟಲ್ಲ ಪಾಡ್ರ ಆತಜಿ ಬೊಕ್ಕ ಈ ಮಲ್ಲ ಬ್ಯಾಲನ್ ಮುಕ್ಕಲು ಮಲ್ಪರ ಸಾಧ್ಯ ಉಂಡ ಅವತ್ತ ಅಂಚನೆ ಮೂಲ ಒಂಜಿ ಟೆಂಪರವರಿ ಒಂಜಿ ರಸ್ತೆನ ಮಲ್ತಿದ್ದಾರೆ ತಾತ್ಕಾಲಿಕ ಪಂಡದ ಅವು ಪಂಡ ಒಂಜಿ ನನ್ನಲ್ಲ ಒಂಜಿ 4 ಪೀಠ ಇಟ್ಟು ಬತ್ತಂಡ ಐಟ್ ಒಂಜಿ ವಾಹನ ಪೂರ ಪೋರಂಜಿ ಭಾರಿ ಒಂಜಿ ಸೌಕರ್ಯ ಇತ್ತು ಇಂದು ಪಂಡ ಇತ್ತ ಇತ್ತೇನೆ ಮುರ್ಕೇರ ಆತಂದ್ರೆ ಇಂಕ್ರೆ ಹೆಂಚಿನ ಪಣಪಣಿ ಪಂಡ ಎಂಕ್ಲು ಕ್ರಮದಕ್ಕಲು ಸೇರಿದ ಮೂಲ ಇತ್ತ ಈ ರಸ್ತೆನೆ ಮೂಲು ಕಡ್ತು ಕೊರಡು ಪಂಡದ ಎಂಕ್ಲು ಎಂಕ್ಲು ಪಣಂದಿಲ್ಲ ಸಾರ್ವಜನಿಕ ಪಡ ನನ್ನ ಮೂಲ ಆಪನ ಅನ್ಯಾಯನು ತಪ್ಪಾಡು ಪಂಡದ ನಮ್ಮ ಕೇನೊಂದಿಲ್ಲ.
ಕೊಣ್ಣೂರು ಮತ್ತು ಅಂಬ್ಲಮ್ಮವ್ರ ಗ್ರಾಮದ ಸಂಪರ್ಕ ಸೇತುವೆ. ಹೊಸ ಸೇತುವೆ ನಿರ್ಮಾಣ ಆದ ಕಾರಣ ಸ್ವಲ್ಪ ವೆಹಿಕಲ್ಗೆ ಅಡಚಣೆ ಆಗಿದೆ. ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಗ್ರಾಮಸ್ಥರು ಕೊಟ್ಟಿದ್ದಾರೆ. ಬಹುಶಃ ಸ್ವಲ್ಪ ಬ್ರಿಡ್ಜ್ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಲೇಟಾದ ಕಾರಣ ಬದಲಿ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ ಕಾಂಟ್ರಾಕ್ಟ್ನವರು. ಅದು ಸ್ವಲ್ಪ ಅಜಾಗ್ರತೆ ಏನಾದರೂ ಆದರೆ ತೊಂದರೆ ಆಗ್ಬೋದು ಎಂಬ ಉದ್ದೇಶ ಜನರದ್ದಿದೆ. ಅದಕ್ಕೆ ಇಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿ ಅದಕ್ಕೆ ಬೇಕಾದೆಲ್ಲ ಸೇಫ್ಟಿಯನ್ನು ಮಾಡಿದ್ದಾರೆ. ಮತ್ತು ಸಂಬಂಧಪಟ್ಟ ಕಾಂಟ್ರಾಕ್ಟ್ನವರು ಸಹ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಗುವಾಗ ಸ್ವಲ್ಪ ತೊಂದರೆ ಜನರಿಗೆ ಆಗ್ತದೆ. ಆ ತೊಂದರೆಯನ್ನು ಸ್ವಲ್ಪ ಎಲ್ಲ ಜನರು ಗ್ರಾಮಸ್ಥರು ಸ್ವಲ್ಪ ಅದನ್ನು ಕ್ಷಮಿಸಿ ಮತ್ತು ಎಲ್ಲ ಸಹಕಾರವನ್ನು ಗ್ರಾಮಸ್ಥರಲ್ಲಿ ನಾನು ಕೇಳಿಕೊಳ್ತೇನೆ.